ಮತ್ತು ಎಲ್ಲರೂ ತಮ್ಮ ಒಳಗಿನ ಸಂಕಟ ಮತ್ತು ಅವ್ರಿಗೆ ಆದಂತ ಆಘಾತವನ್ನು ಅವ್ರು ಹೇಳಿದ್ರು ಮತ್ತು ಅವ್ರ ಭಾವನೆಯನ್ನು ಹೇಳಿದ್ರು. ಜಗದೀಶ್ ಶೆಟ್ಟರೇ, ನೀವು ಮುಂದಿನ ನಿರ್ಧಾರಗಳನ್ನು ಏನು ಕೈಕೊಳ್ತೀರಿ ಅದಕ್ಕೆ ನಾವು ಬದ್ಧರಿರ್ತೇವೆ. ನೀವು ಯಾವ ರೀತಿ ನಿರ್ಧಾರಗಳನ್ನು ಕೈಗೊಂಡ್ವಿ ಅದಕ್ಕೆ ಎಲ್ಲದಕ್ಕೂ ನಮ್ದು ಒಪ್ಪಿಗಿದೆ ಅನ್ನುವಂತ ರೀತಿಯಲ್ಲಿ ಇವತ್ತೆಲ್ಲ ಚುನಾಭಿಪ್ರಾಯ ನಮ್ಮ ವೆಲ್ ವಿಶರ್ಸು ಎಲ್ಲರ ಒಂದು ಅಭಿಪ್ರಾಯ ಇವತ್ತು ಬೆಳಿಗ್ಗೆ ಹೇಳಿದ್ದು ನಾವು ನೋಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಕೆಲವೊಂದು ನಿರ್ಧಾರಗಳನ್ನು ಕೈಗೊಳ್ಳುವಂತ ಹಂತದಲ್ಲಿ ನಾನು ಇದ್ದೇನೆ. ಇನ್ ಮೀನ್ ಟೈಮ್ ಮುಂದಿನ ನೆಕ್ಸ್ಟ್ ಕೋರ್ಸ್ ಸ್ಟೆಪ್ಸ್ ಅದೇನ್ ಮಾಡ್ಬೇಕು ಅನ್ನುವಂತ ನಿರ್ಧಾರ ಕೆಲವು ನಮ್ಮ ವೆಲ್ ವಿಶರ್ಸ್ ಕೂಡ ಪ್ರಮುಖರ ಜೊತೆ ಮಾತಾಡುವಂತ ಒಂದು ಪ್ರೊಸೆಸ್ ನಡೀತಾ ಇದೆ. ಇನ್ ದ ಮೀನ್ ಟೈಮ್ ಇದೀಗ ನಮಗೆ ಒಂದು ಮೆಸೇಜ್ ಕಳಿಸಿದ್ದಾರೆ ನಮ್ಮ ಜಿಲ್ಲೆ ನಮ್ಮ ಚುನಾವಣಾ ಉಸ್ತುವಾರಿ ಆದಂತ ಧರ್ಮೇಂದ್ರ ಪ್ರಧಾನ್ ಅವರು ಮತ್ತು ಮುಖ್ಯಮಂತ್ರಿಗಳಾದಂತ ಬೊಮ್ಮಾಯಿ ಅವರು ಮತ್ತು ನಮ್ಮ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರು. ಈಗ ಅವರು ಧರ್ಮೇಂದ್ರ ಪ್ರಧಾನ್ ಬೆಳಗಾವಿಯಲ್ಲಿ ಮುಗಿಸ್ಕೊಂಡು ಬರ್ತಾ ಇದ್ದೇವೆ. ಹುಬ್ಳಿಗೆ ಬಂದು ಜಗದೀಶ್ ಶೆಟ್ಟರ್ಗೆ ಮತ್ತೆ ನಾವು ವೈಯಕ್ತಿಕವಾಗಿ ಭೇಟಿಯಾಗಿ ಅವ್ರ ಜೊತೆ ಹಲವಾರು ವಿಚಾರದ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ಇದಕ್ಕೊಂದು ಪರಿಹಾರ ಹುಡುಕೋದಿಕ್ಕೆ ಏನು ಪ್ರಯತ್ನ ಆಗಬೇಕು ಸಮಾಲೋಚನೆ ಮಾಡ್ತೀವಿ. ಅದಕ್ಕಾಗಿ ಮತ್ತೆ ನನಗೆ ಅವರು ಸಮಯ ಕೇಳಿದರು. ಅದಕ್ಕೆ ಮುಂದಿನ ಯಾವುದೇ ರೀತಿಯಾದಂಥ ಹೆಜ್ಜೆಗಳನ್ನು ಇಡಬೇಡ್ರಿ, ನಾವು ಬಂದು ನಿಮ್ಮ ಜೊತೆ ಮಾತಾಡ್ತೀವಿ ಅನ್ನುವಂಥದ್ದನ್ನ ಅವ್ರು ಹೇಳಿದ್ದಾರೆ. ಮೂರು ಜನರು ಹೇಳಿದ್ದಾರೆ, ಧರ್ಮೇಂದ್ರ ಪ್ರಧಾನ್ ಮತ್ತು ಬೊಮ್ಮಾಯಿ ಅವರು ಮತ್ತು ಪ್ರಹ್ಲಾದ್ ಜೋಶಿ. ಸುಮಾರು 8:30 ಸುಮಾರು ಬರ್ಬೋದು ಅನ್ನುವಂಥದ್ದು ಅವ್ರು ಹೇಳಿದ್ದಾರೆ. ಅದಕ್ಕಾಗಿ ನಾನು ಕಾಯ್ತಾ ಇದ್ದೀನಿ, ಅಲ್ಲಿವರೆಗೂ ಕಾಯ್ದುಕೊಂಡು ನಂತರ ಅವ್ರಿಗೆ ನಮ್ಮ ಹೈಕಮಾಂಡು ವರಿಷ್ಠರು ಏನು ಮೆಸೇಜ್ ಕಳಿಸಿದ್ದಾರೆ ಏನು ಅನ್ನುವಂಥದ್ದು ನಮ್ಮ ತಿಳುವಳಿಕೆ ಬರಲಿಕ್ಕೆ ಸಾಧ್ಯತೆ. ಅದನ್ನ ಅವ್ರ ಜೊತೆ ಚರ್ಚೆ ಮಾಡಿದ ಮೇಲೆ ಮುಂದಿನ ಹೆಜ್ಜೆಗಳನ್ನು ಯಾವ ರೀತಿ ಇಡಬೇಕು ಅನ್ನುವಂಥದ್ದು ನಿರ್ಧಾರಕ್ಕೆ ನಾನು ಸರ್ ಆಪ್ಷನ್ ಅಲ್ಲ ನೋಡಿ ಈಗಿರೋದು ಟಿಕೆಟ್ ಎರಡೇ ಪ್ರಶ್ನೆ ಇದೆ. ಒಂದು ಜಗದೀಶ್ ಶೆಟ್ಟರ್ಗೆ ಟಿಕೆಟ್ ಕೊಡ್ತಾರೋ ಇಲ್ಲೋ ಅನ್ನುವಂಥದ್ದು ಒಂದೇ ಎಸ್ ಅನ್ನೋ ಅದೇ ಒಂದು ಪ್ರಶ್ನೆ, ಮತ್ತೆ ಬೇರೆ ಯಾವುದು ಇಲ್ಲ. ಅಲ್ಲ ಅದಕ್ಕೆ ಇಷ್ಟೊಂದು ಕಷ್ಟ ಪಡ್ತಾ ಇದಾರೆ, ಮನಿ ಮಠನ ಬರ್ಬೇಕಂತೇನೆ ಸಲುವಾಗಿ ಅದಕ್ಕೆ ಏನ್ ಮೆಸೇಜ್ ತಗೊಂಡ್ರೆ ಏನ್ ನೋಡೋದು ಅಂತ ವಿಚಾರ ಆಫರ್ ಕೊಟ್ಟಿದೆಯಾ ಸರ್? ಕೆಲವರು ಹೇಳ್ತಾ ಇದ್ರು ಇಲ್ಲ ಅವ್ರಿಗೊಂದು ಇಷ್ಟು ಆಫರ್ ಕೊಟ್ಟಿದ್ದಾರೆ ಹೈಕಮಾಂಡ್. ನೋಡಿ, ಒಂದು ಒಂದು ಚರ್ಚೆ ಏನಂತಂದ್ರೆ ನಿಮ್ಮ ಯಾರ ಕುಟುಂಬದ ಸದಸ್ಯರು ನಿಲ್ಬಹುದು ಅನ್ನುವಂತದ್ದು ಆಲೋಚನೆ ನಡೀತಾ ಇದೆ.